ಸುತ್ತಾಳೆ ನಗಿಸುತ್ತ ಏನಾಯ್ತೋ ಏನೋ ಅಂತ ಆತಂಕ ಆಗ್ತಾ ಇದೆ. ಮನಸ್ಸು ಆ ಕಡೆನೇ ಎಳಿತಾ ಇದೆ. ನಾನು ಆದಷ್ಟು ಬೇಗ ಹೊರಡ್ಬೇಕು. ಅಲ್ಲ ರೀ, ಪೂಜೆ ಇನ್ನೂ ಮುಗ್ದಿಲ್ಲ. ನೀವು ಇಷ್ಟು ಬೇಗ ಹೊರಡ್ತೀನಿ ಅಂದ್ರೆ ಹೇಗೆ? ಸುಧಾ, ಅಲ್ಲಿ ನನ್ನ ಫ್ರೆಂಡ್ಗೆ ನನ್ನ ಅವಶ್ಯಕತೆ ಇದೆ. ಅವನ ಪರಿಸ್ಥಿತಿ ಸರಿಗಿಲ್ಲ. ರಾಜು ಕೊಡೋ, ರಾಜು ರಾಜು ಕೊಡೋ, ರಾಜು ರಾಜು ಕೊಡೋ. ಏಯ್, ಕೇಳಿದ ತಕ್ಷಣ ಕೊಟ್ಟಿದ್ರೆ ನಿನ್ಗೆ ಗತಿ ಬರ್ತಿತ್ತಾ? ಸಾಯಿ ರಾಜು, ನೀರು ನೀರು. ಹೌದಾ? ಸರಿ ಬಿಡಿ, ಪೂಜೆ ಮುಗಿಯುತ್ತೆ, ನೀವು ಹೊರಡಿ. ಬೇಜಾರು ಮಾಡ್ಕೋಬೇಡ ಸುಧಾ, ಇದು ಒಬ್ಬರ ಜೀವನದ ಪ್ರಶ್ನೆ. ತಡ ಮಾಡ್ಕೊಂಡು ಪ್ಲೀಸ್. ಆಯ್ತು ರೀ, ನಿಮ್ಮ ಟೆನ್ಷನ್ ನನಗೆ ಅರ್ಥ ಆಗುತ್ತೆ. ನೀವು ಇಲ್ಲಿ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಪಾಡಿಗೆ ನೀವು ಹೊರಡಿ. ಹುಷಾರು. ಥ್ಯಾಂಕ್ಸ್. ಎಲ್ಲಿಗೆ ಹೋಗ್ತಿದ್ಯಾ? ಅದೇ ಕಣೋ, ನೆನ್ನೆ ಹೇಳಿದ್ನಲ್ಲ ರಾಧಾ ವಿಚಾರ, ಅವಳು ಊರಿಗೆ ಹೋಗ್ತಾ ಇದ್ದೀನಿ. ಬೇಡ ಕಣೋ, ನೋಡು ನಿನಗೆ ಈ ಮನೇಲಿ ಸಿಗ್ತಿರೋ ಬೆಲೆ ಗೌರವನ ನೆನೆಸ್ಕೋ. ನೀನೀಗ ಅವ್ರಿಗೆ ಅಯ್ಯೋ ಅನ್ನೋಕೆ ಹೋಗಿ ನಿನ್ನ ಸಂಸಾರ ಹಾಳು ಮಾಡ್ಕೋಬೇಡ. ಇಷ್ಟೊಂದು ಎಮೋಷ್ನಲ್ ಆಗೋ ಅಗತ್ಯ ಇಲ್ಲ. ನನ್ನ ಮಾತು ಕೇಳು, ತುಂಬ ದೊಡ್ಡ ತಪ್ಪು ಮಾಡೋದಕ್ಕೆ ಹೊರಟಿದ್ಯಾ? ಬೇಡ, ವಾಪಸ್ ಮನೆಗೆ ನಡಿ. ಇಲ್ಲ, ನಾನು ಮೊದಲು ಅವಳನ್ನು ನೋಡಬೇಕು, ಆಮೇಲೆ ಏನಾಗುತ್ತೋ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ನಾನು ಬರ್ತೀನಿ.
ಮಣಿನ ಕರ್ಕೊಂಡ್ ಬಂದ್ಬಿಡಿ. ಶಬ್ಬಣ ಅದು ಹಸ್ಕೂಸು, ಅದಕ್ಕೆ ಏನು ಹೇಳಿ ಕರ್ಕೊಂಡು ಬರ್ತೀಯೋ ನನಗೆ ಗೊತ್ತಿಲ್ಲ. ಇನ್ಮೇಲೆ ನಿಮ್ಮ ಅಮ್ಮ ಇರಲ್ಲ ಅಂತ ಹೇಳಿ ಅದಿಲ್ಲಿಗೆ ಬಂದು ಅವರಮ್ಮ ಮಲಗಿದ್ ನೋಡಿ ಅದಕ್ಕೆ ಏನಾಗುತ್ತೋ. ಚಾಕ್ರಪ್ಪ ಎಲ್ಲರೂ ಹೀಗೆ ಬರ್ತಾ ಇದ್ರಿ, ಏನಾದ್ರು ತೊಂದ್ರೆ? ರಾಧಮ್ಮನ ಮಗಳು ಮಣಿ ಎಲ್ಲಿ? ಸ್ಕೂಲ್ ಬಿಟ್ಟು ಕಾಲು ಗಂಟೆ ಆಯ್ತು, ಮನೆಗೆ ಹೋಗಿರ್ಬಹುದು. ಹೌದಾ? ಯಾಕಪ್ಪ ಏನಾದ್ರು ತೊಂದ್ರೆನಾ? ಏನಂತ ಹೇಳದ್ ಮೇಷ್ಟ್ರೆ, ಮಣಿ ತಾಯಿ ರಾಧಮ್ಮ ತೀರೋಗ್ಬಿಟ್ರು. ನಡೀರಿಪ್ಪ ನಡೀರಿ. ಚಿನ್ನು ನೀನ್ ನಿಮ್ಮನೆಗೆ ಹೋಗು, ನಾನ್ ನಮ್ಮನೆಗೆ ಹೋಗ್ತೀನಿ. ಸರಿ
ಇನ್ನೂ ಎಷ್ಟೊತ್ತಾಗತ್ತಪ್ಪ? ಸರ್ ಒಂದು 10 ನಿಮಿಷ ಬೇಕಾಗುತ್ತೆ ಸರ್. ಸ್ವಲ್ಪ ಬೇಗ ಮಾಡಪ್ಪ, ನನಗೊಂಚೂರು ಅರ್ಜೆಂಟ್ ಇದೆ, ಹೋಗಬೇಕು. ಸರಿ ಸರ್. ಹಲೋ, ಹಾಂ ಹೇಳು ಸುಧಾ. ರೀ, ಪೂಜೆ ಮುಗೀತು, ನೀವು ಪೂಜೆ ಮುಗಿಯೋವರೆಗೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡಲಿ ಸುಧಾ, ನಾನು ನಿನಗೆ ವಿಷಯ ಹೇಳಿದ್ದೀನಲ್ಲ. ಹ್ಞೂ. ರೀ, ನಿಮ್ಮ ಫ್ರೆಂಡ್ ಮನೆಗೆ ಹೋದ್ರ, ನೋಡಿದ್ರ ಅವ್ರನ್ನ? ಇಲ್ಲ, ಇನ್ನೂ ಒಂದು ಸ್ವಲ್ಪ ದೂರ ಇದೆ. ಅಷ್ಟರಲ್ಲಿ ನನ್ನ ಕಾರ್ ಟೈರ್ ಪಂಚರ್ ಆಯಿತು, ಸ್ಟೆಪ್ನಿ ಚೇಂಜ್ ಮಾಡಿಸ್ತಾ ಇದ್ದೀನಿ. ಯಾಕೆ ಟೆನ್ಷನ್ ಮಾಡ್ಕೋತೀರಾ? ನಿಮ್ಮ ಫ್ರೆಂಡ್ಗೆ ಏನೂ ಆಗಲ್ಲ, ದೇವ್ರಿದ್ದಾನೆ. ಹಾಂ, ನಾನು ಹಾಗೆ ಅನ್ಕೋತಾ ಇದ್ದೀನಿ. ಸರಿ ಸುಧಾ, ನನಗೆ ಫೋನ್ ಇಡ್ಲಾ? ಅಲ್ಲ ರೀ, ಅಕ್ಕ ಯಾಕೆ ಹೀಗಿದ್ಯಾ? ಓ, ಭಾವ ಪೂಜೆ ಅರ್ಧಕ್ಕೆ ಬಿಟ್ಟೋದ್ರು ಅಂತ ಬೇಜಾರು ಮಾಡ್ಕೊಂಡಿದ್ಯಾ? ಮತ್ತೆ ನೀನು ಯಾಕೆ ಅವ್ರನ್ನ ಹೋಗೋಕೆ ಬಿಟ್ಟೆ? ಇಲ್ಲ ಕಣೆ, ಎಮರ್ಜೆನ್ಸಿ ಇತ್ತು. ನಿಮ್ಮ ಭಾವನ ಹಳೆ ಫ್ರೆಂಡ್ ಒಬ್ರು ತುಂಬ ಸೀರಿಯಸ್ ಆಗಿದ್ದಾರೆ, ಕೊನೆ ಸಲ ಇವ್ರನ್ನ ನೋಡ್ಬೇಕು ಅಂತ ಆಸೆ ಪಟ್ರು. ಹೋಗದೆ ಇರಕ್ಕಾಗತ್ತಾ ಹೇಳು. ನೀನೇನೇ ಹೇಳಕ್ಕ, ಭಾವನ ಈಗ ಪೂಜೆ ಮಧ್ಯದಲ್ಲಿ ಕಳ್ಸಿರೋದು ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಅವ್ರು ಯಾರೋ ಹಳೆ ಫ್ರೆಂಡು, ಅವ್ರಿಗಿಂತ ನೀನ್ ತಾನೇ ಮುಖ್ಯ. ಪೂಜೆ ಮುಗಿಯುವರೆಗೂ ಅವ್ರು ನಿನ್ನ ಪಕ್ಕದಲ್ಲೇ ಕೂತಿರ್ಬೇಕಿತ್ತು. ಈ ರೀತಿ ಮಧ್ಯದಲ್ಲೇ ಎದ್ದೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಹೌದು ಕಣೆ ಚಂದ್ರ, ಆದ್ರೆ ವಿಷಯ ನಿನ್ಗೆ ಗೊತ್ತಲ್ವಾ, ಇಷ್ಟು ಸೀರಿಯಸ್ ಅಲ್ದೆ ಇದ್ದಿದ್ರೆ ನಿಮ್ ಭಾವ ಹಾಗೆಲ್ಲ ಹೋಗೋರಲ್ಲ. ನೀನ್ ಬೇಜಾರು ಮಾಡ್ಕೋಬೇಡ. ಏನಂತೆ ನಮ್ಮ ಶ್ರೀಮತಿ ಅವ್ರದ್ದು? ಏನಿಲ್ಲ, ನಿಮ್ಮ ಅಣ್ಣ ಪೂಜೆ ಮಧ್ಯದಲ್ಲೇ ಎದ್ದು ಹೋದ್ರಲ್ಲ, ಅದ್ರ ಬಗ್ಗೆನೇ ಕೇಳ್ತಾ ಇದ್ಲು. ಏನೋ ಎಮರ್ಜೆನ್ಸಿ ಕೆಲಸ ಇರುತ್ತೆ ಕಣೆ, ಹೋಗ್ಲಿ ಬಿಡು. ನಾನು ಅದನ್ನೇ ಹೇಳ್ತಾ ಇದ್ದೆ. ಅಮ್ಮ ನೋಡು, ಬೆಳಗ್ಗೆಯಿಂದ ನಿನ್ ಮಾತೆಲ್ಲ ಕೇಳಿದೀನಿ, ಇವಾಗ ನಂಗೆ ತುಂಬಾ ಅಷ್ಟಾಗ್ತದೆ, ಊಟ ಬಡಿಸು ಬಾ. ಸರಿ ನನ್ ಮುದ್ದು, ನೀವು ಹೋಗಿ ಡೈನಿಂಗ್ ಟೇಬಲ್ ಅಲ್ಲಿ ಕುತ್ಕೊಳ್ಳಿ, ನಾನು ಬಂದು ಬಡಿಸ್ತೀನಿ. ಬಂಡ್ರೋ ಬಂಡ್ರೋ ಬಂಡ್ರೋ, ನನಗೂ ಹಶವಾಗ್ತಿದೆ, ಬೇಗ ನಡೀರಿ. ಅಕ್ಕ ನೀನು ಬೆಳಗಿಂದ ಓಡಾಡಿ ಸುಸ್ತು ಮಾಡ್ಕೊಂಡಿದ್ಯಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಮಕ್ಳಿಗೆ ಊಟ ಬಡಿಸ್ತೀನಿ. ಸರಿ ಚಂದ್ರ. ಗೊತ್ತಾಯ್ತು ಇಲ್ವೋ, ಅದಕ್ಕೆ ಏನು ಹೇಳಿ ಕರ್ಕೊಂಡು ಬರ್ತಾ ಇದ್ದಾರೋ ಏನು? ಬಾ ತೋರಿಸ್ತೇನೆ.
ಹೇಳಿ. ಇನ್ಮೇಲೆ ನಿಮ್ಮಮ್ಮ ಹಾಲು ಕುಡಿಯಲ್ಲ. ಹಾಲು ಕುಡಿದ್ರೆ ಒಳ್ಳೇದು ಅಂತ ಅಮ್ಮನೇ ಹೇಳಿದ್ಲು. ಆದ್ರೆ ನಿಮ್ಮಮ್ಮ ಹಾಲು ಕುಡಿಯಕ್ಕೆ ಆಗಲ್ಲ ಬಿಡಿ. ಅವಳು ದೇವರ ಹತ್ರ ಹೋಗಿದ್ದಾಳೆ. ಬರ್ತೇ ಇರೋ ಜಾಗಕ್ಕೆ ಹೋಗಿದ್ದಾಳೆ. ಇನ್ಮೇಲೆ ವಾಪಸ್ ಬರಲ್ಲ. ಇಷ್ಟ ಗೊತ್ತಾ? ಅದು ಪುಟ್ಟಿ, ನಿಮ್ಮಮ್ಮ ನೋವು ನೋವು ಅಂತ ನರಳುತ್ತಾ ಇದ್ಲಲ್ಲ, ಅದಕ್ಕೆ ಆ ದೇವರು ನಿಮ್ಮಮ್ಮನ್ನ ಕರ್ಸ್ಕೊಂಡ್ಬಿಟ್ಟ. ಇನ್ಮೇಲೆ ನಿಮ್ಮಮ್ಮನ್ನ ಆ ದೇವ್ರು ನೋಡ್ಕೋತಾನೆ. ಇನ್ ನಿಮ್ಮಮ್ಮ ವಾಪಸ್ ಬರಲ್ಲ. ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಇನ್ಯಾರ ಮಗುಗೆ ದಿಕ್ಕು? ಯಾರಪ್ಪ ನೀವು?